हाँ, गुड मॉर्निंग ऑल। ये तो इलेक्ट्रिशियन ट्रेड थियरी ऑनलाइन क्लास अली ना डोमेस्टिक अप्लायंसेस नली पार्ट टू नली नेक्स्ट अप्लायंसेस बगे स्टडी माड़ोण। अदरली फस्ट बंदु इंडक्शन हीटर। सो नहीं निम्म मनेगळल्लेल्ल इंडक्शन हीटर नोडिरबहुदु। सो नोडोदक्के नोडि इल्लोंदु स्टव तर एनु काणता इदे, इलेक्ट्रिक स्टव तर। सो नार्मल आगि इल्ली फिनिश्ड सर्फेस इरुत्ते इंडक्षन हीटरली। सो इंडक्षन हीटर ऐनिदे अदु वर्किंग प्रिंसिपल एनंद्रे, सो इतना इलेक्ट्रोमैग्नेटिक इंडक्षन क्रियेट आगते कॉयल। सो कॉयल ऐन इलेक्ट्रोमैग्नेटिक इंडक्षन आगते, सो अली प्रोड्यूस आगो मैग्नेटिक फील्ड निम्म अदर मेले ऐन स्टव मेले इतना यूटेन्सिल अथवा पात्र ऐनिरा, सो अदे ट्रांसफर आगते ऐन मैग्नेटिक फील्ड ट्रांसफर आगे आव पात्र अथवा ऐनती यूटेन्सिल। सो अदर एडी करेंट मूलक ऐन पात्र ऐन थिंग्स अदर बेस्ती अब हीट आगते, अब हीटी इन अड़े ऐन यूजी अदर वर्कउट आगते। अब सो इंडक्षन हीटर अरे नी हीट जनरेटेड इन द आबजेक्ट बै एडी करेंट। सो एडी करेंट बेसिस मेले हीटिंग क्रियेट आगते। सो ऐन इंडक्षन हीटर कन्सिस्ट्स आफ् एन एलेक्ट्रो मैग्नेट, अंदर कॉयल। सो अब एलेक्ट्रो मैग्नेट कन्वर्ट आगे जोतेल आसोलेटर सर्क्यूट अदेन हाई फ्रीक्वेंसी एसी पास एलेक्ट्रो मैग्नेट के। सो ऐन रोटेटिंग मैग्नेटिक फील्ड क्रियेट आगते। सो आ मैग्नेटिक फील्ड ऐन मेले यूटेन्सिल इतना, सो अदे ट्रांसफर आगे अली एडी करेंट मूलक अलो ऐन कंटेनर ऐन अब हीटी बस आगते। सो इत इंडक्षन हीटरदू वर्किंग प्रिंसिपल नोड़ी इन सल। सो इत नोड़ी इन कॉयल इंडक्षन कॉयल। सो अदे एलेक्ट्रिक करेंट को हई फ्रीक्वेंसी करेंट को यूजली अद्क सर्क्यूट आसोलेटर सर्क्यूट। सो अब हई फ्रीक्वेंसी करेंटन कॉयल के कोई। सो आगे मैग्नेटिक फील्ड क्रियेट आगते अथवा मैग्नेटिक फ्लक्स ऐन क्रियेट आगते। अब सो स्टव मेले ऐन हीटिंग आबजेक्ट इटिता नहीं, सो अदरलते मैग्नेटिक फ्लक्स अद्क ट्रांसफर आगते बै म्यूचुअल लिंकिंग लिंक आगे हीटिंग आबजेक्टल एडी करेंट मूलक अदरली हीट प्रोड्यूस आगते। प्रोड्यूस आगो हीट अलो लिक्विड अथवा सॉलिड ऐन अद्क ट्रांसफर आगे हीट आगते। सो इतना वर्किंग प्रिंसिपल। इलेक्ट्रिकली कंडक्टिंग मेटीरियल अरे एडी करेंट मूलक हीट प्रोड्यूस आगे अद्रेन आबजेक्टल लिक्विड आगेबूब अथवा सॉलिड आगेबूब हीटी बस आगते। सो ओवरऑल वर्किंग प्रिंसिपल बंद एडी करेंट अथवा जौल्स हीटिंग प्रिंसिपल अंतर। सो अदर मूलक हीट क्रियेट आगते। सो इंटरनल कॉम्पोनेंट्स ऐन बरते अंत, सो इत सर्फेस टाप ऐन फिनिश्ड ग्लास सर्फेस ऐन बरते अदे क्रिस्टल ग्लास सर्फेस अंतर। गुड क्वालिटी क्रिस्टल ग्लास आगे। सो वे इंटरनल पार्ट्स बंद नोड़ कॉपर कॉयल विथ मैग्नेटिक स्ट्रिप्स इेन इला मैग्नेटिक स्ट्रिप्स सो लेन मैग्नेटिक फील्ड क्रियेट आगते कॉयल। सो इस स्ट्रिप्स मूलक ऐन सर्फेस बरते अरे आउटर सर्फेस बंद आक्चुअली ग्लासल कंडक्ट आगोद मैग्नेटिक फील्ड। सो मैग्नेटिक ग्लास बिटुगे बरते मैग्नेटिक फील्ड अद्रे ग्लास मेले ऐनती मेटलिक अथवा पात्र ऐन अब सो अदे मैग्नेटिक फील्ड इनसर्ट आगते अद्रोलगे ट्रांसफर आगते मैग्नेटिक फील्ड बै म्यूचुअली ट्रांसफर आगे अदरली एडी करेंट मूलक हीट प्रोड्यूस आगते। सो इत कॉपर कॉयल विथ मैग्नेटिक स्ट्रिप्स जोतेली आईजीबीटी कंट्रोल करेंट कंट्रोल पर्पस जोतेली ऑसिलेटर करेंट कंट्रोल हाई फ्रीक्वेंसी अदर आईजीबीटी सर्किट बोर्ड इतने। सो नेक्स्ट इन बंद इन बॉटम बंद ऐन पॉलीप्रोपिलीन मेटीरियल हार्ड मेटीरियल। सो हीट डिसिपेशन चेना याकंद्रे नोड़ी बॉटमली एग्जास्ट फैन वो अदनगढ़ ऐन हीट प्रोड्यूस आगते अब अद्रा ऐन पीसीबी बोर्ड्स अब हीट आगबार् आर अदान कूल मे। सो इन गैप अदरलू कूड़ा हीट डिसिपेट आगे होरगडे बरते। सो इधर पीसीबी बोर्ड्स वो मेन पीसीबी बोर्ड, सो इन कूलिंग पर्पस मेन पीसी बोर्ड अरे कंट्रोल पीसी बोर्ड अरे पवर् कंट्रोल इन आसोलेटर सर्क्यूट। सो अल वेरियबल हीट्स वेरियबल स्टेपसली हीट आगते अरे टेंपरेचर कंट्रोल 12 टाइप आफ् टेंपरेचर कंट्रोल अदर 12 पवर् स्टेप्स। सो एर एग्जास्ट फैन्स बरते सो एर कूलिंग आगते। सो इत बंद इंट्र डैश बोर्ड अद्रद कंट्रोलिंग अरे अडजस्टमेंट टेंपरेचर अडजस्टमेंट जोतली पवर् स्टेप अडजस्टमेंट्स अदे डैश बोर्ड आगे। नेक्स्ट वो इमर्शन हीटर। इमर्शन हीटर नहीं नोड़बू निम्बे एमर्जेंसी पर्पसगे नीर बीसी इमर्शन हीटर यूजी। सो इमर्शन हीटर अरे जस्ट कॉयल अब हीटिंग कॉयल
ಸಡನ್ಲಿನ್ ನೈಕ್ರೋಮೈರ್ ಯೂಸ್ ಆಗಿರುತ್ತೆ. ಆ ನೈಕ್ರೋಮೈರ್ ಒಂದು ಒಂದು ಕಾಪರ್ ಟ್ಯೂಬ್ ಒಳಗಡೆ ಇನ್ಸರ್ಟ್ ಮಾಡಿರ್ತಾರೆ. ಅದ್ರ ಒಳಗಡೆ ಏನು ಮಾಡ್ತಾರೆ, ಆ ಕಾಪರ್ ಟ್ಯೂಬ್ಗೂ ನೈಕ್ರೋಮೈರ್ಗೂ ಇನ್ಸುಲೇಟ್ ಆಗಿ ಒಂದು ಕ್ವಾಟ್ಸ್ ಪೌಡರ್ ಅಂತ ಯೂಸ್ ಮಾಡ್ತಾರೆ. ಸೊ ಅದರಲ್ಲಿ ಅದನ್ನು ಸೀಲ್ ಮಾಡಿರ್ತಾರೆ. ಸೊ ಎಂಡ್ ಟರ್ಮಿನಲ್ಸ್ನ ಒಂದು ಪವರ್ ಕಾರ್ಡಿಂದ ಕನೆಕ್ಟ್ ಮಾಡಿರ್ತಾರೆ. ಸೊ ಅದರಲ್ಲಿ ವೇರಿಯೇಬಲ್ ವ್ಯಾಟೇಜಸ್ ಇದೆ, 250 ವ್ಯಾಟ್, 500 ವ್ಯಾಟ್, ಹಾಫ್ ಕಿಲೋ ವ್ಯಾಟ್, 1 ಕಿಲೋ ವ್ಯಾಟ್, 1.5, 2 ಕಿಲೋ ವ್ಯಾಟ್, 3 ಕಿಲೋ ವ್ಯಾಟ್ವರೆಗೂ ಇದೆ. ಸೊ ಅದೆಲ್ಲ ಬಂದು ಇಮರ್ಷನ್ ಹೀಟರ್ಸ್. ಸೊ ಅದರದ್ದು ಇಮೇಜ್ ನೀವು ನೋಡಿರ್ಬೋದು. ಸೊ ಆ್ಯಕ್ಚುಲಿ ದಿಸ್ ಈಸ್ ಇಮರ್ಷನ್ ಹೀಟರ್. ಸೊ ಇದು ಬಂದು ಏನಾಗುತ್ತೆ, ಕಂಟೈನರ್ ಟೈಪ್ ಹೀಟರ್ಸ್ ಇರುತ್ತಲ್ಲ ಅದರಲ್ಲಿ ಯೂಸ್ ಆಗುತ್ತೆ ಇದು. ಸೊ ಇದು ಡೈರೆಕ್ಟ್ ಇಮರ್ಷನ್ ಹೀಟರ್. ನೀವು ಪ್ಲಗ್ ಮಾಡಿಬಿಟ್ಟು ಒಂದು ಬಕೆಟ್ ಅಥವಾ ಒಂದು ಕಂಟೈನರ್ ಒಳಗಡೆ ನೀರಿದ್ರೆ ಅದರಲ್ಲಿ ಇನ್ಸರ್ಟ್ ಮಾಡಿಬಿಟ್ಟು, ಸೊ ಅದರಲ್ಲಿ ವಾಟರ್ ಲೆವೆಲ್ ಇರುತ್ತೆ, ಆ ವಾಟರ್ ಲೆವೆಲ್ವರೆಗೂ ಡಿಪ್ ಮಾಡಿ ಆಮೇಲೆ ಇದಕ್ಕೆ ಪ್ಲಗ್ ಆನ್ ಮಾಡಿ ಸ್ವಿಚ್ ಆನ್ ಮಾಡಿದ್ರೆ ಇದರಲ್ಲಿರೋ ಅಂಥ ಎಲ್ಲಿ ಇದನ್ನ ಡಿಪ್ ಮಾಡಿದ್ರೆ ಅಲ್ಲಿ ನೀರು ಹೀಟ್ ಆಗುತ್ತೆ. ಸೊ ಇದು ಡಿಫ್ರೆಂಟ್ ಇಮರ್ಷನ್ ಹೀಟರ್ಸ್. ಸೊ ಇದರಲ್ಲಿ ಇನ್ನೂ ಡಿಫ್ರೆಂಟ್ ಶೇಪ್ಸ್ ಇದೆ ಇಮರ್ಷನ್ ಹೀಟ್ರಲ್ಲಿ ನೋಡಿ. ಸೊ ಇದೆಲ್ಲ ಬಂದು ಡಿಫ್ರೆಂಟ್ ಇಮರ್ಷನ್ ಟೈಪ್ ಹೀಟರ್ಸ್. ಇದೆಲ್ಲ ಗೀಸರ್ಗಳಲ್ಲಿ ಯೂಸ್ ಆಗುತ್ತೆ. ಸೊ ಆಮೇಲೆ ಡಿಸ್ಟಿಲ್ ವಾಟರ್ ಪ್ಲ್ಯಾಂಟ್ಗಳಲ್ಲೆಲ್ಲ ಯೂಸ್ ಆಗುತ್ತೆ. ಕ್ಯಾಟ್ಕೋ ಕಾಯಿಲ್ಸ್ ಎಲ್ಲ ಇದೆ ಇದರಲ್ಲಿ. ಸೊ ಇದೆಲ್ಲ ಬಂದು ಗೀಸರ್ಸಲ್ಲಿ 3 ಕಿಲೋ ವ್ಯಾಟ್, 2 ಕಿಲೋ ವ್ಯಾಟ್, 1.5 ಕಿಲೋ ವ್ಯಾಟ್, 1 ಕಿಲೋ ವ್ಯಾಟ್, 1/2 ಕಿಲೋ ವ್ಯಾಟ್ಸ್ ಎಲ್ಲ ಇದೆ. ಸೊ ಇದು ಕೂಡ ಅಷ್ಟೇ, ಗೀಸರಲ್ಲಿ ಯೂಸ್ ಆಗೋಂಥ ಇಮರ್ಷನ್ ಹೀಟರ್ಸ್ ಇದೆಲ್ಲ ಗೀಸರ್ಗಳಲ್ಲಿ ಯೂಸ್ ಆಗುತ್ತೆ ಇದು. ಸೊ ಇದಿಷ್ಟು ಡಿಫ್ರೆಂಟ್ ಟೈಪ್ಸ್ ಆಫ್ ಇಮರ್ಷನ್ ಹೀಟರ್ಸ್ ವಿತ್ ಡಿಫ್ರೆಂಟ್ ವ್ಯಾಟೇಜಸ್. ಸೊ ಇದರಲ್ಲಿ ಎಷ್ಟು ಸ್ಪೈರಲ್ಸ್ ಇದೆ ಅಷ್ಟು ಜಾಸ್ತಿ ವ್ಯಾಟೇಜಸ್ ಇರುತ್ತೆ. ಮ್ಯಾಕ್ಸಿಮಮ್ ಸ್ಪೈರಲ್ಸ್ ಇದೆ, ಇದು ಮ್ಯಾಕ್ಸಿಮಮ್ 3 ಕಿಲೋ ವ್ಯಾಟ್ ಇರುತ್ತೆ ಇದೆಲ್ಲ. ಸೊ 2 ಕಿಲೋ ವ್ಯಾಟು, 1 ಕಿಲೋ ವ್ಯಾಟು, 1.5 ಕಿಲೋ ವ್ಯಾಟ್ ಆ ಥರ ಇರುತ್ತೆ. ಎಷ್ಟು ಸ್ಪೈರಲ್ ಜಾಸ್ತಿ ಆಗುತ್ತೋ ಅಷ್ಟು ಕಿಲೋ ವ್ಯಾಟ್ಸ್ ಜಾಸ್ತಿ ಆಗ್ತಾ ಇರುತ್ತೆ. ಸೊ ಇಮರ್ಷನ್ ಹೀಟರ್ದು ಕನ್ಸ್ಟ್ರಕ್ಷನಲ್ಲಿ ಏನಿರುತ್ತೆ, ಜನರಲ್ಲಾಗಿ ಒಂದು ಹೀಟಿಂಗ್ ಎಲಿಮೆಂಟ್ ಇರುತ್ತೆ, ಅದೇನು ಮಾಡುತ್ತೆ ಸ್ಪೈರಲ್ ಶೇಪಲ್ಲಿ ಇರುತ್ತೆ, ಗೊತ್ತಲ್ಲ ನಿಮಗೆ, ಸ್ಪ್ರಿಂಗ್ ಶೇಪಲ್ಲಿ ಇರುತ್ತೆ ಹೀಟಿಂಗ್ ಎಲಿಮೆಂಟ್ ನೈಕ್ರೋಮೈರ್ದು. ಸೊ ಅದನ್ನು ಒಂದು ಕಾಪರ್ ಟ್ಯೂಬ್ ಒಳಗಡೆ ಪ್ಲೇಸ್ ಮಾಡಿರ್ತಾರೆ. ಸೊ ಆ ಕಾಪರ್ ಟ್ಯೂಬ್ಗೂ ನೈಕ್ರೋಮೈರ್ಗೂ ಒಂದಕ್ಕೊಂದು ಟಚ್ ಆಗಬಾರ್ದು. ಆ ಥರ ಅದರಲ್ಲಿ ಏನು ಮಾಡಿರ್ತಾರೆ, ಫೈರ್ ಪ್ರೂಫ್ ಪೌಡರ್ ಅಥವಾ ಕ್ವಾಟ್ಸ್ ಪೌಡರ್ ಅಂತ ಹೇಳ್ತೀವಿ, ಅದನ್ನು ಫಿಲ್ ಮಾಡಿ ಅದರ ಎಂಡ್ಸ್ ಆಫ್ ದ ಟ್ಯೂಬ್, ಟ್ಯೂಬ್ ಎಂಡ್ ಏನಿದೆ ಅದನ್ನು ಸೀಲ್ ಮಾಡಿ ಥರ್ಮಲ್ ಸೀಲಿಂಗ್ ಅಥವಾ ವಾಟರ್ ಪ್ರೂಫ್ ಕಾಂಪೌಂಡಲ್ಲಿ ಸೀಲ್ ಮಾಡಿರ್ತಾರೆ. ಸೊ ಅದೇ ಥರ ಆ ಕಾಯಿಲ್ನ ಎರಡು ಎಂಡ್ಸ್ನ ಹೊರಗಡೆ ತೊಗೊಂಡು ಅದಕ್ಕೆ ಒಂದು ಕನೆಕ್ಟರ್, ಮೇನ್ ಸಪ್ಲೈ ಕನೆಕ್ಟ್ ಮಾಡಬೇಕಲ್ಲ, ಸೊ ಅದಕ್ಕೊಂದು ಕನೆಕ್ಟರ್ ಕನೆಕ್ಟ್ ಆಗುತ್ತೆ. ಅಲ್ಲಿಂದ ಎರಡು ವೈರ್ಸ್ ಕನೆಕ್ಟ್ ಮಾಡಿಬಿಟ್ಟು ಜೊತೇಲಿ ವಿತ್ ಅರ್ಥಿಂಗ್ ಕನೆಕ್ಷನ್ ಅದನ್ನು ಒಂದು ಪವರ್ ಪ್ಲಗ್ ಕನೆಕ್ಟ್ ಮಾಡಿ ಅದನ್ನ ಸಪ್ಲೈಗೆ ಕನೆಕ್ಟ್ ಮಾಡ್ತೀವಿ. ಸೊ ಆಮೇಲೆ ಏನಂದರೆ ಟ್ಯೂಬ್ನ ನಾವು ಬೆಂಡ್ ಮಾಡಿ ಸ್ಪೈರಲ್ ಶೇಪಲ್ಲಿ ಕಾನ್ಸಂಟ್ರೇಟ್ ಮಾಡಿದ್ದಾರೆ, ಯಾಕಂದರೆ ಕಡಿಮೆ ಸ್ಪೇಸಲ್ಲಿ ಅದು ಇನ್ಸರ್ಟ್ ಆಗಲಿ ಅಂತ ಅಷ್ಟೇ. ಸೊ ಲೆಂತ್ ಕಂಟಿನ್ಯೂಸ್ ಉದ್ದ ಮಾಡಿದ್ರೆ ಏನಾಗುತ್ತೆ, ಲೆಂತ್ ಜಾಸ್ತಿ ಆಗುತ್ತೆ, ಅದಕ್ಕೋಸ್ಕರ ಸ್ಪೈರಲ್ ಶೇಪಲ್ಲಿ ಇರುತ್ತೆ. ಆಮೇಲೆ ಅದರಲ್ಲಿ ಒಂದು ವಾಟರ್ ಲೆವೆಲ್ ಇಂಡಿಕೇಟರ್ ಇರುತ್ತೆ, ಇಮರ್ಷನ್ ಹೀಟ್ರಲ್ಲಿ ವಾಟರ್ ಲೆವೆಲ್ ಇಂಡಿಕೇಟರ್ ಎಲ್ಲಿವರೆಗೂ ವಾಟರ್ ಲೆವೆಲ್ ಇರಬೇಕು ಅಂತ. ಅದು ಎಕ್ಸೀಡ್ ಆಗಬಾರ್ದು, ಟರ್ಮಿನಲ್ ಪವರ್ ಟರ್ಮಿನಲ್ ಇದೆಯಲ್ಲ ಅಲ್ಲೆಲ್ಲ ಬಂದರೆ ಏನಾಗುತ್ತೆ, ಶಾರ್ಟ್ ಸರ್ಕ್ಯೂಟ್ ಆಗುತ್ತೆ. ಸೊ ಹಾಗೆ ವಾಟರ್ ಲೆವೆಲ್ ಇಂಡಿಕೇಟರ್ವರೆಗೂ ಮಾತ್ರ ಅದರಲ್ಲಿ ವಾಟರ್ ಲೆವೆಲ್ನ ಇಡಬೇಕಾಗುತ್ತೆ. ಸೊ ಫಾರ್ ಸೇಫ್ಟಿ ಅರ್ತ್ ವೈರ್ ಕೂಡ ಅದರಲ್ಲಿ ಕನೆಕ್ಟ್ ಆಗಿರುತ್ತೆ ಟ್ಯೂಬ್ ಜೊತೆ, ಅಂದರೆ ಆ ಟ್ಯೂಬಿಗೆ ಕನೆಕ್ಟ್ ಆಗಿರುತ್ತೆ ಅರ್ತ್ ವೈರ್. ಸೊ ಬೈ ಚಾನ್ಸ್ ಏನಾದರೂ ಯಾರಾದರೂ ಮುಟ್ಟಿದ್ರು ಕೂಡ ಏನೂ ಶಾಕ್ ಹೊಡೆಯಲ್ಲ, ಆ ಥರ ಕನೆಕ್ಟ್ ಮಾಡಿರ್ತಾರೆ ಅರ್ತ್ ವೈರ್ ಅದಕ್ಕೆ. ಸೊ ನೆಕ್ಸ್ಟ್ ಇಮರ್ಷನ್ ಹೀಟಲ್ಲಿ ಪಾರ್ಟ್ಸ್ ಏನೇನು ಬರುತ್ತೆ ಅಂತ. ಸೊ ಮೆಟಲ್ ಟ್ಯೂಬ್, ಅಂದರೆ ಔಟ್ ಸೈಡ್ ಏನು ಟ್ಯೂಬ್ ಕಾಣಿಸುತ್ತೆ ನಿಮಗೆ ಸ್ಟೀಲ್ ಥರದಲ್ಲಿ, ಸೊ ಅದು ಮೆಟಲ್ ಟ್ಯೂಬ್, ಆ್ಯಕ್ಚುಲಿ ಕಾಪರ್ ಟ್ಯೂಬ್ ಅದು ಕೋಟಿಂಗ್ ಇರುತ್ತೆ. ಸೊ ಅದರ ಒಳಗಡೆ ಹೀಟಿಂಗ್ ಎಲಿಮೆಂಟ್ ಇರುತ್ತೆ. ಸೊ ಅದರದ್ದು ಟರ್ಮಲ್ ಎಂಡ್ ಏನಿದೆ ಅದಕ್ಕೆ ಬೇಕ್ಲೈಟಲ್ಲಿ ತರ್ತಿರ್ತಾರೆ, ಎಂಡ್ ಟರ್ಮಲ್ಸ್ ಆಫ್ ಕಾಯಿಲ್. ಆಮೇಲೆ ಒಂದು 3-4 3 ಕೋರ್ ಫ್ಲೆಕ್ಸಿಬಲ್ ಕಾರ್ಡ್ ಇರುತ್ತೆ, ಪವರ್ ಕಾರ್ಡ್ ಫ್ಲೆಕ್ಸಿಬಲ್ 3 ಕೋರ್. ವಾಟರ್ ಲೆವೆಲ್ ಇಂಡಿಕೇಟರ್ ಇರುತ್ತೆ, 3-ಪಿನ್ ಪ್ಲಗ್ ಅಟ್ಯಾಚ್ ಆಗಿರುತ್ತೆ ಅದಕ್ಕೆ. ಸೊ ಇದರಲ್ಲಿ ಪ್ರಿಕಾಷನ್ಸ್ ಬಂದು ಇಮರ್ಷನ್ ಹೀಟರ್ನ ಯಾವಾಗಲೂ ವಾಟರಲ್ಲಿ ಡಿಪ್ ಮಾಡಿದ ಮೇಲೆ ಅಪ್ ಟು ಎಲ್ಲಿ ಇಂಡಿಕೇಟಿಂಗ್ ಲೆವೆಲ್, ಅದರಲ್ಲಿ ವಾಟರ್ ಲೆವೆಲ್ ಇಂಡಿಕೇಟರ್ ಇರುತ್ತೆ, ಅಲ್ಲಿವರೆಗೂ ವಾಟರ್ ಫಿಲ್ ಆದಮೇಲೆ ಮಾತ್ರ ಅದನ್ನು ಕನೆಕ್ಟ್ ಮಾಡಬೇಕಾಗುತ್ತೆ, ಅದಕ್ಕಿಂತ ಮುಂಚೆ ಕನೆಕ್ಟ್ ಮಾಡಬಾರ್ದು. ಸೊ ಆ ಟರ್ನಲ್ವರೆಗೂ ನೀರು ತುಂಬಬಾರ್ದು, ವಾಟರ್ ಲೆವೆಲ್ ಎಲ್ಲಿವರೆಗೂ ಇದೆ ಅಲ್ಲಿವರೆಗೆ ಮಾತ್ರ ಹಾಕಬೇಕು. ಅದನ್ನು ಎಕ್ಸೀಡ್ ಮಾಡಿ ಜಾಸ್ತಿ ಫುಲ್ ತುಂಬಿಟ್ಟು ಟರ್ನಲ್ ಒಳಗಡೆ ಡಿಪ್ ಆದರೆ ಏನಾಗುತ್ತೆ, ಶಾರ್ಟ್ ಸರ್ಕ್ಯೂಟ್ ಆಗುತ್ತೆ. ಸೊ ಹಾಗೆ ವಾಟರ್ ಲೆವೆಲ್ವರೆಗೂ ಮಾತ್ರ ನೀರು ಬೇಕು, ಅದಕ್ಕಿಂತ ಕಡಿಮೆ ಇರಬಾರ್ದು. ವಾಟರಲ್ಲಿ ಇನ್ಸರ್ಟ್ ಡಿಪ್ ಮಾಡಿದ್ಮೇಲೆ ಮಾತ್ರ ಆನ್ ಮಾಡಬೇಕು, ಅದಕ್ಕಿಂತ ಮುಂಚೆ ಆನ್ ಮಾಡಿದ್ರೆ ಅದು ಶಾರ್ಟ್ ಆಗಿಬಿಡುತ್ತೆ. ಸೊ ನೆಕ್ಸ್ಟ್ ಎಲೆಕ್ಟ್ರಿಕ್ ಗೀಸರ್. ಸೊ ಎಲೆಕ್ಟ್ರಿಕ್ ಗೀಸರ್ ನೀವು ಅಲ್ಲಿ ನೋಡಿದ್ದೀರಾ. ಸೊ ಎಲೆಕ್ಟ್ರಿಕ್ ಗೀಸರ್ ಮನೆಗಳಲ್ಲಿ ಅಲ್ಲಿ ಎರಡು ಥರದ್ದಿದೆ, ಎಲೆಕ್ಟ್ರಿಕ್ ಸ್ಟೋರೇಜ್ ಗೀಸರ್ ಒಂದು, ಇನ್ನೊಂದು ಇನ್ಸ್ಟಂಟ್ ಗೀಸರ್ ಅಂತ. ಸೊ ಸ್ಟೋರೇಜ್ ಗೀಸರಲ್ಲಿ ಏನಾಗುತ್ತೆ, ಎಲೆಕ್ಟ್ರಿಕ್ ಹೀಟರೇ ಅದು ಕೂಡ ಒಂದು ವಾಟರ್ ಹೀಟರ್. ಸೊ ಅದೇನಾಗುತ್ತೆ, ಹೀಟ್ ಮಾಡಿ ಟೆಂಪ್ರೇಚರ್ ಆಫ್ ದ ವಾಟರ್ನ ಮೇಂಟೈನ್ ಮಾಡಿ ಅದನ್ನು ಸ್ಟೋರ್ ಮಾಡುತ್ತೆ, ಬಿಸಿಯಾಗಿರೋ ನೀರನ್ನು ಸ್ಟೋರ್ ಮಾಡುತ್ತೆ, ಅದು ಗೀಸರ್. ಅಂದರೆ ಸ್ಟೋರೇಜ್ ಗೀಸರ್ ಅಂದರೆ ಏನು ಮಾಡುತ್ತೆ, ನೀರನ್ನ ಬಿಸಿ ಮಾಡಿ ಸ್ಟೋರ್ ಮಾಡ್ಕೊಳ್ಳುತ್ತೆ. ಇನ್ಸ್ಟಂಟ್ ಗೀಸರ್ ಅಂದರೆ ಏನು, ಬಿಸಿ ನೀರನ್ನ ಡೈರೆಕ್ಟಾಗಿ ನಿಮಗೆ ಟ್ಯಾಪಲ್ಲಿ ಕೊಡುತ್ತೆ, ಸಪ್ಲೈ ಆಫ್ ಮಾಡಿದ್ರೆ ನೀರು ಸ್ಟಾಪ್ ಆಗುತ್ತೆ ಬಿಸಿನೀರು. ಸೊ ಇದರಲ್ಲಿ ಹಾಗಿಲ್ಲ,
ಗೀಝರ್ನ ನೀವು ಒಂದ್ಸಲ ಆನ್ ಮಾಡಿದ್ರೆ ನೀರು ಬಿಸಿಯಾಗಿ ಅದರಲ್ಲಿ ಸ್ಟೋರ್ ಆಗಿರುತ್ತೆ. ನೀವು ಅದರಲ್ಲಿರೋ ನೀರು ಹೊರಗೆ ತೊಗೊಂಡ್ಮೇಲೆ ಮತ್ತೆ ಅದರಲ್ಲಿ ಕೋಲ್ಡ್ ವಾಟರ್ ಇನ್ಸರ್ಟ್ ಆಗುತ್ತೆ, ಮತ್ತೆ ಅದು ಆನ್ ಆಗುತ್ತೆ ಆಟೋಮೆಟಿಕ್. ಸೊ ಅದರಲ್ಲಿ ವೆರೈಟಿ ಆಫ್ ವಾಟರ್ ಹೀಟರ್ಸ್ ಇದೆ ಅಥವಾ ಗೀಝರ್ಸ್ ಇದೆ. ಸೊ ಅದರಲ್ಲಿ ಬಂದು ಎಫಿಷಿಯೆಂಟ್ ಹಾಟ್ ವಾಟರ್ ಕ್ಯಾನ್ ಬಿ ಡೈರೆಕ್ಟ್ಲಿ ಡ್ರೋನ್ ಅಂದರೆ. ಸೊ ಗೀಝರ್ಲಿ ಏನಾಗುತ್ತೆ, ನೀವು ಆಲ್ರೆಡಿ ಹೀಟಾಗಿ ಸ್ಟೋರ್ ಆಗಿರುತ್ತೆ, ಅದನ್ನು ನೀವು ಟ್ಯಾಪ್ ಮೂಲಕ ಹೊರಗೆ ತೊಗೋಬೋದಾಗಿರುತ್ತೆ. ಸೊ ಇದರಲ್ಲಿ ಡಿಫ್ರೆಂಟ್ ವ್ಯಾಟೇಜ್ ಆಫ್ ಗೀಝರ್ಸ್ ಬರುತ್ತೆ, ಜೊತೇಲಿ ಅದರ ಕೆಪ್ಯಾಸಿಟಿ ಕೂಡ ಇನ್ ಲೀಟರ್ಸಲ್ಲಿ ಬರುತ್ತೆ. ಸೊ ಅಪ್ ಟು 25 ಲೀಟರ್ಸ್ ಕೆಪ್ಯಾಸಿಟಿಗೆ 1 ಕಿಲೋವ್ಯಾಟ್ ಕೆಪ್ಯಾಸಿಟಿ ಇರುತ್ತೆ ಅದರದ್ದು ಪವರ್ ಕೆಪ್ಯಾಸಿಟಿ. ಸೊ 50 ಲೀಟರ್ಸ್ಗೆ 2 ಕಿಲೋವ್ಯಾಟ್ ಬರುತ್ತೆ, 100 ಲೀಟರ್ಸ್ಗೆ 3 ಕಿಲೋವ್ಯಾಟ್ ಕಾಯಿಲ್ ಬರುತ್ತೆ ಒಳಗಡೆ. ಅದಲ್ಲದೆ ಸೊ ರೈಟ್ ಟೈಪ್ಸ್ ಆಫ್ ಗೀಝರ್ಸಲ್ಲಿ ಬಂದು, ಸೊ ಇದೊಂದು ಸ್ಟೋರೇಜ್ ಟೈಪ್ ಗೀಝರ್, ಸೊ ಇದು ಇನ್ಸ್ಟೆಂಟ್ ಟೈಪ್ ಗೀಝರ್. ಸ್ಟೋರೇಜ್ ಟೈಪ್ ಗೀಝರ್ ಅಂದರೆ ಏನಾಗುತ್ತೆ, ಇದಕ್ಕೆ ವಾಟರ್ ಇನ್ಲೆಟ್ ಇರುತ್ತೆ, ಇದು ಔಟ್ಲೆಟ್, ರೆಡಲ್ಲಿ ಇರೋದು, ಗ್ರೀನ್ ಬ್ಲೂಲಲ್ಲಿ ಇರೋದು ವಾಟರ್ ಇನ್ಲೆಟ್. ಸೊ ಇದನ್ನ ನೀವು ಆನ್ ಮಾಡಿದ್ರೆ ಏನಾಗುತ್ತೆ, ಫಾರ್ ಎಕ್ಸಾಂಪಲ್ ಒಂದು 60 ಡಿಗ್ರಿ ಟೆಂಪ್ರೇಚರ್ಗೆ ವಾಟರ್ ಸೆಟ್ ಮಾಡಿದಿರಾ ಅಂದರೆ ಹೀಟ್, ಸೊ ಇದರಲ್ಲಿರೋ ವಾಟರ್ ಏನಾಗುತ್ತೆ ಹೀಟ್ ಆಗುತ್ತೆ. ಹೀಟ್ ಆಗಿ ಅದರಲ್ಲಿರೋ ಥರ್ಮೋಸ್ಟಾಟಿಂದ ಏನಾಗುತ್ತೆ, ಡಿಸೈರ್ಡ್ ಟೆಂಪ್ರೇಚರ್ ರೀಚ್ ಆದ ತಕ್ಷಣ ಏನಾಗುತ್ತೆ, ಅದು ಆಫ್ ಮಾಡುತ್ತೆ ಗೀಝರ್ನ, ಅಂದರೆ ಹೀಟಿಂಗ್ ಎಲಿಮೆಂಟ್ನ ಆಫ್ ಮಾಡುತ್ತೆ. ಸೊ ಅದರಲ್ಲಿರೋ ನೀರು ನಾವು ಔಟ್ಲೆಟಿಂದ ಹೊರಗೆ ತೊಗೊಂಡು ಟ್ಯಾಪಿಂದ ಹೊರಗೆ ತೊಗೊಂಡ ಮೇಲೆ ಏನಾಗುತ್ತೆ, ಸೊ ಇನ್ಲೆಟಿಂದ ಮತ್ತೆ ಕೋಲ್ಡ್ ವಾಟರ್ ಒಳಗೆ ಬರುತ್ತೆ. ಹಾಟ್ ವಾಟರ್ ಹೊರಗೆ ಬಂದ ತಕ್ಷಣ ಏನಾಗುತ್ತೆ, ಕೋಲ್ಡ್ ವಾಟರ್ ಮತ್ತೆ ಒಳಗೆ ಬರುತ್ತೆ. ಸೊ ಏನಾಗುತ್ತೆ, ಇದರಲ್ಲಿ ಮತ್ತೆ ಟೆಂಪ್ರೇಚರ್ ಕಡಿಮೆ ಆದ ತಕ್ಷಣ ಏನಾಗುತ್ತೆ, ಥರ್ಮೋಸ್ಟಾಟ್ ಸೆನ್ಸ್ ಮಾಡಿ ಮತ್ತೆ ಹೀಟಿಂಗ್ ಕಾಯಿಲ್ನ ಆನ್ ಮಾಡುತ್ತೆ. ಸೊ ಇದರಲ್ಲಿ ಇದೇ ಥರ ಕಂಟಿನ್ಯೂಸ್ ಸೈಕಲ್ ನಡೀತಾ ಇರುತ್ತೆ. ಬಟ್ ಇನ್ಸ್ಟೆಂಟ್ ಟೈಪ್ ಗೀಝರಲ್ಲಿ ಆ ಥರ ಇಲ್ಲ. ಸೊ ನೀವು ಇದರಲ್ಲಿ ಇನ್ಲೆಟ್ ಯಾವಾಗಲೂ ಕಂಟಿನ್ಯೂಸ್ ಆನ್ ಇರುತ್ತೆ. ಸೊ ಔಟ್ಲೆಟ್ ಇಲ್ಲಿ ನೋಡ್ತಾ ಇದ್ದೀರಾ ನೀವು. ಸೊ ಇದರಲ್ಲಿ ಪ್ಲಗ್ ನೀವು ಆನ್ ಮಾಡಿದ ತಕ್ಷಣ ನಿಮಗೆ ಇಲ್ಲೇನಿದೆ, ಡೈರೆಕ್ಟಾಗಿ ನಿಮಗೆ ಬಿಸಿನೀರು ಬರ್ತಾ ಇರುತ್ತೆ. ಪ್ಲಗ್ ಆಫ್ ಮಾಡಿದ ತಕ್ಷಣ, ಸ್ವಿಚ್ ಆಫ್ ಮಾಡಿದ ತಕ್ಷಣ, ಪವರ್ ಆಫ್ ಮಾಡಿದ ತಕ್ಷಣ ನಿಮಗೆ ಇಲ್ಲಿ ಬಿಸಿ ನೀರು ಬರೋದಿಲ್ಲ, ಕೋಲ್ಡ್ ವಾಟರ್ ಬರುತ್ತೆ. ಹಾಟ್ ವಾಟರ್ ಸ್ಟಾಪ್ ಆಗಿ ಕೋಲ್ಡ್ ವಾಟರ್ ಬರುತ್ತೆ. ಎಲ್ಲಿವರೆಗೂ ಇದಕ್ಕೆ ಪವರ್ ಸಪ್ಲೈ ಇರುತ್ತೆ ಅಲ್ಲಿವರೆಗೂ ಬಿಸಿ ನೀರು ಬರ್ತಾ ಇರುತ್ತೆ. ಪವರ್ ಸಪ್ಲೈ ಕಟ್ ಆದ ತಕ್ಷಣ ಬಿಸಿ ಬರೋದಿಲ್ಲ, ಕೋಲ್ಡ್ ವಾಟರ್ ಬರುತ್ತೆ. ಸೊ ಇದು ಇನ್ಸ್ಟೆಂಟ್ ಗೀಝರ್. ಇನ್ಸ್ಟೆಂಟ್ ಅಂದರೆ ಇಮಿಡಿಯೇಟ್, ಆವಾಗಲೇ ಬರೋದು ಇನ್ಸ್ಟೆಂಟ್ ಅಂದರೆ. ಸೊ ಅದರಲ್ಲಿ ಪವರ್ ಇರೋರಿಗೂ ಮಾತ್ರ ನಿಮಗೆ ಹಾಟ್ ವಾಟರ್ ಬರುತ್ತೆ, ಪವರ್ ಕಟ್ ಆದರೆ ಕೋಲ್ಡ್ ವಾಟರ್ ಬರುತ್ತೆ. ನೆಕ್ಸ್ಟ್ ಕನ್ಸ್ಟ್ರಕ್ಷನ್ ಆಫ್ ಗೀಝರ್. ಸೊ ಗೀಝರ್ ಕನ್ಸ್ಟ್ರಕ್ಷನಲ್ಲಿ ಬಂದು ಔಟರ್ ಬಾಡಿ ಏನಿದೆ ಅದು ಮೈಲ್ಡ್ ಸ್ಟೀಲಲ್ಲಿ ತಯಾರಿಸಿರ್ತಾರೆ. ಸೊ ಇನ್ನರ್ ಟ್ಯಾಂಕ್ ಬಂದು ಕಾಪರಲ್ಲಿ ಮಾಡಿರ್ತಾರೆ ವಿತ್ ಟಿನ್ನಿಂಗ್ ಮಾಡಿರ್ತಾರೆ, ಯಾಕಂದರೆ ಕೊರೋಷನ್ನ ಪ್ರಿವೆಂಟ್ ಮಾಡೋದಕ್ಕೆ. ಆಮೇಲೆ ಎರಡು ಔಟರ್ ಕೇಸು, ಇನ್ನರ್ ಟ್ಯಾಂಕ್, ಎರಡು ಸ್ಪೇಸ್ ಮಧ್ಯೆ ಒಂದು ಸ್ವಲ್ಪ ಸ್ಪೇಸ್ ಇರುತ್ತೆ, ಆ ಸ್ಪೇಸ್ಗೆ ಯಾವಾಗಲೂ ಗ್ಲಾಸ್ ಹುಲ್ನ ಫಿಲ್ ಮಾಡಿರ್ತಾರೆ. ಸೊ ಹೀಟ್ ಇನ್ಸುಷನ್ ಅಂದರೆ ಎಕ್ಸೆಸ್ ಹೀಟ್ ಲಾಸ್ನ ಅವಾಯ್ಡ್ ಮಾಡೋದಕ್ಕೆ. ಜೊತೇಲಿ ಒಂದು ಥರ್ಮೋಸ್ಟಾಟ್ ಕನೆಕ್ಷನ್ ಇರುತ್ತೆ ಅದಕ್ಕೆ, ಇನ್ಲೆಟ್ ಔಟ್ಲೆಟ್ ಪೈಪ್ಸ್, ಜೊತೇಲಿ ವಾಟರ್ ಟ್ಯಾಂಕಿಗೆ ಹೀಟಿಂಗ್ ಕಾಯಿಲ್ ಫಿಕ್ಸ್ ಆಗಿರುತ್ತೆ. ಹೀಟಿಂಗ್ ಎಲಿಮೆಂಟ್ ಕೂಡ ಇದಕ್ಕೆ ಇರುತ್ತೆ. ನೋಡಿ ನೆಕ್ಸ್ಟ್ ಇಮೇಜಲ್ಲಿ ನಿಮಗೆ ತೋರಿಸ್ತೀನಿ ಇಲ್ಲಿ ನೋಡಿ, ಇದು ಕನ್ಸ್ಟ್ರಕ್ಷನ್ ಆಫ್ ಗೀಝರ್. ಸೊ ಇದು ಔಟರ್ ಬಾಡಿ ಬಂದು ಟಿನ್ ಶೀಟಲ್ಲಿ ಮಾಡಿರ್ತಾರೆ, ಥಿಕ್ ಟಿನ್ ಶೀಟಲ್ಲಿ. ಸೊ ಇನ್ನರ್ ಟ್ಯಾಂಕ್ ಬಂದು ಇದು ಕಾಪರಲ್ಲಿ ಮಾಡಿರ್ತಾರೆ ವಿತ್ ಟಿನ್ನಿಂಗ್ ಆಗಿರುತ್ತೆ ಒಳಗಡೆ, ಯಾಕಂದರೆ ಕೊರೋಷನ್ನ ಅವಾಯ್ಡ್ ಮಾಡೋದಕ್ಕೆ ಟಿನ್ ಮಾಡಿರ್ತಾರೆ ಇನ್ನರ್ ಟ್ಯೂಬ್. ಇನ್ನರ್ ಟ್ಯಾಂಕ್ ಬಂದು ಇದು ಕಾಪರ್ ಟ್ಯಾಂಕ್, ಇನ್ಸೈಡ್ ಆಫ್ ದ ಟ್ಯಾಂಕ್ ಯಾವಾಗಲೂ ಟಿನ್ ಆಗಿರುತ್ತೆ, ಯಾಕಂದರೆ ಕೊರೋಷನ್ ಅವಾಯ್ಡ್ ಆಗೋದಕ್ಕೆ. ಸೊ ಇದರಲ್ಲಿ ನೋಡಿ, ಸೊ ಇದು ಇದು ಇನ್ಲೆಟ್, ಇನ್ಲೆಟ್ ಯಾವಾಗಲೂ ಮೇಲ್ಗಡೆವರೆಗಿರುತ್ತೆ. ಸೊ ದಿಸ್ ಈಸ್ ಔಟ್ಲೆಟ್, ಔಟ್ಲೆಟ್ ಯಾವಾಗಲೂ ಕೆಳಗಡೆ ಇರುತ್ತೆ, ಸರಿನಾ. ಸೊ ಇನ್ಲೆಟಲ್ಲಿ ಏನಾಗುತ್ತೆ, ಪ್ರೆಷರ್ ರಿಲೀಸ್ ಇರುತ್ತೆ ಔಟ್ಲೆಟಲ್ಲಿ. ಸೊ ಇಲ್ಲಿ ನೋಡಿ, ಇದು ದಿಸ್ ಈಸ್ ಕಾಯಿಲ್, ಇದೊಂದು ಕಾಯಿಲ್ ಯು ಶೇಪಲ್ಲಿದೆ. ಸೊ ಇದು ಕಾಯಿಲ್ ಆಗಿರುತ್ತೆ. ಸೊ ಇದು ಮಧ್ಯೆ ಏನಿದೆ ಅದು ಥರ್ಮೋಸ್ಟಾಟ್ ಆಗಿದೆ, ಸೆಂಟ್ರಲ್ಲಿರೋದು ಥರ್ಮೋಸ್ಟಾಟ್. ಸೊ ಯು ಶೇಪಲ್ಲಿರೋದು ಕಾಯಿಲ್ ಇದೆ. ಸೊ ಇನ್ಲೆಟ್ ಔಟ್ಲೆಟ್. ಸೊ ಇದು ಡ್ರೈನ್ ಪೈಪ್, ಒಂದು ಡ್ರೈನ್ ಪೈಪ್ ಇದೆ. ಸೊ ಇದು ನೋಡಿ, ಔಟರ್ ಬಾಡಿ ಜೊತೇಲಿ ಟ್ಯಾಂಕಿಗೆ ಮಧ್ಯೆ ಏನು ಗ್ಯಾಪ್ ಇದೆಯಲ್ಲ, ಇದು ಗ್ಲಾಸ್ ಹುಲ್. ಇದು ಗ್ಲಾಸ್ ಹುಲ್ ಯಾಕೆ ಯೂಸ್ ಮಾಡ್ತೀವಿ ಅಂದರೆ ಹೀಟ್ ಇನ್ಸುಲೇಷನ್, ಅಂದರೆ ಹೀಟ್ ಲಾಸ್ನ ಅವಾಯ್ಡ್ ಮಾಡೋದಕ್ಕೆ. ಅಂದರೆ ಇಲ್ಲೇನು ಹೀಟ್ ಆಗುತ್ತೆ ಟ್ಯಾಂಕ್ ಒಳಗಡೆದು, ಸೊ ಆ ಹೀಟು ಹೊರಗಡೆಗೆ ಬರಬಾರ್ದು, ಔಟ್ಸೈಡ್ ಬಾಡಿಗೆ ಬರಬಾರ್ದು. ಆ ಥರ ಈ ಗ್ಲಾಸ್ ಹುಲ್ ಏನು ಮಾಡುತ್ತೆ, ಹೀಟ್ ಲಾಸ್ನ ಅವಾಯ್ಡ್ ಮಾಡುತ್ತೆ, ಹೀಟ್ ಇನ್ಸುಲೇಷನ್ ಆಗಿ ವರ್ಕ್ ಮಾಡುತ್ತೆ ಅದು. ಸೊ ಥರ್ಮೋಸ್ಟಾಟ್ ಏನು ಮಾಡುತ್ತೆ ನೋಡಿ, ಇಲ್ಲಿ ಥರ್ಮೋಸ್ಟಾಟ್ದು ಕನ್ಸ್ಟ್ರಕ್ಷನ್ ಇದೆ. ಥರ್ಮೋಸ್ಟಾಟ್ ಏನಿದೆ ಅದು ಬೈಮೆಟಾಲಿಕ್ ಟೈಪ್ ಥರ್ಮೋಸ್ಟಾಟ್, ಐರನ್ ಬಾಕ್ಸಲ್ಲಿ ಏನಿದೆ ಅದೇ ಥರ ವರ್ಕಿಂಗ್ ಇದೆ ಇದರಲ್ಲೂ ಕೂಡ. ಸೊ ಒಂದು ಸ್ಟೆಮ್ ಇದೆ, ಸೊ ಒಳಗಡೆ ಒಂದು ಬೈಮೆಟಲ್ ಇದೆ. ಸೊ ಆ ಬೈಮೆಟಲ್ ಏನಾಗುತ್ತೆ, ಸೊ ಇದು ಒಳಗಡೆದು ಏನು ಮಾಡುತ್ತೆ, ಹೀಟ್ ಸೆನ್ಸ್ ಮಾಡಿದ ತಕ್ಷಣ ಏನಾಗುತ್ತೆ, ಈ ಒಂದು ಸ್ವಿಚ್ ಇದೆಯಲ್ಲ ಇದನ್ನು ತಳ್ಳುತ್ತೆ, ಆವಾಗ ಇದು ಓಪನ್ ಆಗುತ್ತೆ. ಸೊ ನಾರ್ಮಲ್ ಕೂಲ್ ವಾಟರ್ ಇದ್ದಾಗ ಏನಾಗುತ್ತೆ, ಇದು ಇದು ಇಲ್ಲಿ ಬಂದು ಕ್ಲೋಸ್ ಆಗಿರುತ್ತೆ. ಇದೆ ಇದೆರಡು ಕಾಂಟ್ಯಾಕ್ಟ್ಸ್ ಕ್ಲೋಸ್ ಆಗಿರುತ್ತೆ. ಹೀಟ್ ಆದ ತಕ್ಷಣ ಏನಾಗುತ್ತೆ, ಈ ಒಂದು ರಾಡ್ ಇದೆಯಲ್ಲ ಇದು ನೋಡಿ, ಇಲ್ಲಿ ಸ್ಟೆಮ್ ಇದೆಯಲ್ಲ, ಸೊ ಇದನ್ನು ತಳ್ಳುತ್ತೆ, ಆವಾಗ ಇದೆರಡು ಕಾಂಟ್ಯಾಕ್ಟ್ಸ್ ಓಪನ್ ಆಗುತ್ತೆ. ಓಪನ್ ಆಗಿ ಹೀಟಿಂಗ್ ಎಲಿಮೆಂಟಿಗೆ ಫ್ಲೋಗೋ ಸಪ್ಲೈ ಕಟ್ ಆಫ್ ಆಗುತ್ತೆ.
ಹೀಟ್ ನೀವು ಎಷ್ಟು ಸೆಟ್ ಮಾಡಿರ್ತೀರ ಅಷ್ಟು ಸೆಟ್ ರೀಚ್ ಆದ ತಕ್ಷಣ ಏನಾಗುತ್ತೆ, ಇದು ಥರ್ಮೋಸ್ಟಾಟ್ ಸೆನ್ಸ್ ಮಾಡಿ ಇದನ್ನು ಓಪನ್ ಮಾಡುತ್ತೆ. ಸೊ ನೆಕ್ಸ್ಟ್ ಕೂಲ್ ಆದ ತಕ್ಷಣ ಮತ್ತೆ ಇದು ಕ್ಲೋಸ್ ಆಗುತ್ತೆ. ಕಡಿಮೆ ಹೀಟ್ ಸೆನ್ಸ್ ಆದಾಗ ಮತ್ತೆ ಕ್ಲೋಸ್ ಆಗುತ್ತೆ, ಹೀಟ್ ಜಾಸ್ತಿ ಸೆನ್ಸ್ ಆದಾಗ ಮತ್ತೆ ಓಪನ್ ಆಗುತ್ತೆ. ಎಷ್ಟು ಹೀಟ್ ಸೆಟ್ ಮಾಡಿರ್ತೀರ ಅಷ್ಟು ಹೀಟ್ ಮೇಲೆ ವರ್ಕ್ ಮಾಡ್ತಾ ಇರುತ್ತೆ. ಸೊ ಇದು ಡಿಫ್ರೆಂಟ್ ಶೇಪ್ಸ್ ಆಫ್ ದ ಕಾಯಿಲ್ಸ್ ಹೀಟಿಂಗ್ ಎಲಿಮೆಂಟ್ಸು. ಇದು ಸ್ಪೈರಲ್ ಶೇಪಲ್ಲಿದೆ, ಟ್ವಿಸ್ಟೆಡ್ ಶೇಪಲ್ಲಿದೆ. ಸೊ ಇದು ಯು ಶೇಪಲ್ಲಿದೆ. ಸೊ ಯು ಶೇಪಲ್ಲಿ ಬಂದು ಮತ್ತೆ ಇನ್ನೊಂದು ಸ್ಪೈರಲ್ ಆಗಿದೆ. ಇದು ನೋಡಿ, ಯು ಶೇಪಲ್ಲಿ ಆದಮೇಲೆ ಮತ್ತೊಂದು ಬೆಂಡಾಗಿ ಸರ್ಕ್ಯುಲರ್ ಆಗಿದೆ. ಸೊ ಇದು ಮೂರು ಶೇಪಲ್ಲಿದೆ. ಸೊ ಇದು ಡಿಫ್ರೆಂಟ್ ಶೇಪ್ಸ್ ಆಫ್ ಹೀಟಿಂಗ್ ಎಲಿಮೆಂಟ್ಸ್. ಸೊ ಇದರಲ್ಲಿ ಯಾವಾಗಲೂ ಇನ್ಲೆಟ್ ಯಾವಾಗಲೂ ಕಂಟಿನ್ಯೂಸ್ ಆನ್ ಇರಬೇಕಾಗುತ್ತೆ. ಸೊ ಇನ್ಲೆಟ್ ಏನಿದೆ ಕಂಟಿನ್ಯೂಸ್ ಯಾವಾಗಲೂ ಆನ್ ಇರಬೇಕು. ಕಂಟಿನ್ಯೂಸ್ ಆಗಿ ಇನ್ಲೆಟಲ್ಲಿ ವಾಟರ್ ಸಪ್ಲೈ ಇರಬೇಕು. ಸೊ ಔಟ್ಲೆಟ್ ನೀವು ಓಪನ್ ಮಾಡಿದ ತಕ್ಷಣ ಏನಾಗುತ್ತೆ, ಬಿಸಿನೀರು ಹೊರಗಡೆ ಬರುತ್ತೆ. ಸೇಮ್ ಟೈಮ್ ಇನ್ಲೆಟಿಂದ ಕೋಲ್ಡ್ ವಾಟರ್ ಕೂಡ ಒಳಗಡೆ ಹೋಗ್ತಾ ಇರುತ್ತೆ. ನೆಕ್ಸ್ಟ್ ವರ್ಕಿಂಗ್ ಆಫ್ ಗೀಸರ್. ಸೊ ಗೀಸರ್ಗೆ ನೀವು ಸಪ್ಲೈ ಕೊಟ್ಟು ಸ್ವಿಚ್ ಆನ್ ಮಾಡಿದ ತಕ್ಷಣ ಏನಾಗುತ್ತೆ, ಅದರಲ್ಲಿರೋಂಥ ಹೀಟಿಂಗ್ ಎಲಿಮೆಂಟು ಹೀಟಾಗಿ ಆ ಹೀಟ್ನ ವಾಟರ್ಗೆ ಬಿಟ್ಕೊಟ್ಟು ವಾಟರ್ ಹೀಟ್ ಆಗುತ್ತೆ. ಸೊ ಆವಾಗೇನಾಗುತ್ತೆ ಟೆಂಪ್ರೇಚರ್ ಆಫ್ ವಾಟರ್ ರೀಚ್ ಆಗುತ್ತೆ ಎಷ್ಟಕ್ಕೆ. ಫಾರ್ ಎಕ್ಸಾಂಪಲ್ ಒಂದು 60 ಡಿಗ್ರಿ ಸೆಟ್ ಮಾಡಿರ್ತೀರ ನೀವು ಥರ್ಮೋಸ್ಟಾಟಲ್ಲಿ. ಸೊ ಆ ಟೆಂಪ್ರೇಚರ್ ವಾಟರ್ನಲ್ಲಿ 60 ಡಿಗ್ರಿ ರೀಚ್ ಆದ ತಕ್ಷಣ ಏನಾಗುತ್ತೆ, ಥರ್ಮೋಸ್ಟಾಟ್ ಏನು ಮಾಡುತ್ತೆ, ಸಪ್ಲೈ ಏನು ಹೀಟಿಂಗ್ ಎಲಿಮೆಂಟ್ಗೆ ಹೋಗ್ತಾ ಇದೆ ಅದನ್ನು ಡಿಸ್ಕನೆಕ್ಟ್ ಮಾಡುತ್ತೆ. ಡಿಸ್ಕನೆಕ್ಟ್ ಮಾಡಿ ಆ ವಾಟರ್ನ ನೀವು ಹೊರಗೆ ತೊಗೊಳ್ತೀರಲ್ಲ ಔಟ್ಲೆಟಿಂದ ಟ್ಯಾಪಿಂದ ತೊಗೊಳ್ತೀರ. ಸೊ ಆವಾಗ ಏನಾಗುತ್ತೆ ಔಟ್ಲೆಟಿಂದ ಹಾಟ್ ವಾಟರ್ ಹೊರಗೆ ಬಂದ ತಕ್ಷಣ ಇನ್ಲೆಟಿಂದ ಕೋಲ್ಡ್ ವಾಟರ್ ಒಳಗಡೆ ಹೋಗುತ್ತೆ. ಸೊ ಆವಾಗ ಮತ್ತೆ ಏನಾಗುತ್ತೆ ಥರ್ಮೋಸ್ಟಾಟು ರೀಕನೆಕ್ಟ್ ದ ಹೀಟರ್ ವಿತ್ ದ ಸಪ್ಲೈ. ಸೊ ಇದಿಷ್ಟೇ ಇದು ವರ್ಕಿಂಗ್. ಹೀಟಿಂಗ್ ಎಲಿಮೆಂಟ್ಗೆ ಸಪ್ಲೈ ಕೊಟ್ಟ ತಕ್ಷಣ ಆನ್ ಆಗಿ ಹೀಟಾಗಿ ವಾಟರ್ ಹೀಟ್ ಆಗುತ್ತೆ. ಹೀಟ್ ಆದ ತಕ್ಷಣ ಡಿಸೈರ್ಡ್ ಟೆಂಪ್ರೇಚರ್ ರೀಚ್ ಆದ ತಕ್ಷಣ ಏನಾಗುತ್ತೆ, ಥರ್ಮೋಸ್ಟಾಟು ಸಪ್ಲೈ ಏನು ಫ್ಲೋ ಆಗ್ತಾಯಿದೆ ಹೀಟಿಂಗ್ ಎಲಿಮೆಂಟ್ಗೆ ಅದನ್ನು ಕಟ್ ಆಫ್ ಮಾಡುತ್ತೆ ಡಿಸೈರ್ಡ್ ಟೆಂಪ್ರೇಚರ್ ರೀಚ್ ಆದ ತಕ್ಷಣ. ಆ ಹಾಟ್ ವಾಟರ್ನ ನೀವು ಹೊರಗಡೆ ಡ್ರಾ ಮಾಡಿದ ತಕ್ಷಣ ಏನಾಗುತ್ತೆ, ಕೋಲ್ಡ್ ವಾಟರ್ ಒಳಗಡೆ ಇನ್ಲೆಟಿಗೆ ಒಳಗೆ ಬರುತ್ತೆ ಮತ್ತೆ ಗೀಸರ್ ಒಳಗಡೆ. ಸೊ ಆಗ ಒಳಗಡೆದು ಟೆಂಪ್ರೇಚರ್ ಕಡಿಮೆ ಆಗಿರುತ್ತೆ, ಆವಾಗೇನಾಗುತ್ತೆ ಥರ್ಮೋಸ್ಟಾಟ್ ಮತ್ತೆ ರೀಕನೆಕ್ಟ್ ಮಾಡುತ್ತೆ ಹೀಟರ್ನ ವಿತ್ ಸಪ್ಲೈ ಜೊತೆ. ಇದಿಷ್ಟೇ ಇದೆ. ಆಮೇಲೆ ಥರ್ಮೋಸ್ಟಾಟಲ್ಲಿ ಫ್ರಮ್ 32 ಡಿಗ್ರಿಯಿಂದ 88 ಡಿಗ್ರಿವರೆಗೂ ನಾವಲ್ಲಿ ಹೀಟ್ ಟೆಂಪ್ರೇಚರ್ ಆಫ್ ದ ವಾಟರ್ನ ಸೆಟ್ ಮಾಡ್ಬೋದಾಗಿರುತ್ತೆ. ಜೊತೆಯಲ್ಲಿ ಅದು ಕರೆಂಟ್ ಕೂಡ ಕಂಟ್ರೋಲ್ ಮಾಡುತ್ತೆ ಹೀಟಿಂಗ್ ಎಲಿಮೆಂಟ್. ಸೊ ಓವರ್ಲೋಡು ಅಥವಾ ಶಾರ್ಟ್ ಸರ್ಕ್ಯೂಟ್ ಗ್ರೌಂಡಿಂಗ್ ಇಲ್ಲ ಆದಾಗ ಏನಾಗುತ್ತೆ, ಓಪನ್ ಆಗಲ್ಲ. ಜಸ್ಟ್ ಥರ್ಮೋಸ್ಟಾಟ್ ಏನು ಮಾಡುತ್ತೆ ಅಂದರೆ ಜಸ್ಟ್ ಡಿಸೈರ್ಡ್ ಹೀಟ್ ರೀಚ್ ಆದ ತಕ್ಷಣ ಮಾತ್ರ ಅದನ್ನು ಓಪನ್ ಕ್ಲೋಸ್ ಮಾಡುತ್ತೆ ಅಷ್ಟೇ. ಬಿಟ್ ಬೇರೆ ಯಾವುದೇ ಸೇಫ್ಟಿ ಅದರಲ್ಲಿ ಸಿಗೋಲ್ಲ ನಮಗೆ. ಸೊ ಅದಕ್ಕೆಲ್ಲ ನಾವು ಅಡಿಷ್ನಲ್ ಸೇಫ್ಟಿ ಮಾಡ್ಕೋಬೇಕಾಗುತ್ತೆ. ಸೊ ಇದಿಷ್ಟು ವರ್ಕಿಂಗ್ ಆಫ್ ಗೀಸರ್. ಸೊ ದಟ್ಸ್ ಇಟ್ ಫಾರ್ ಟುಡೇ. ಥ್ಯಾಂಕ್ ಯು.